ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಒತ್ತಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಲ್ಲಿ ಕೆಮ್ಮಿ ಕಫ ಕಟ್ಕೊಂಡಿರುತ್ತಲ್ಲ, ಆ ಕಫ ಕಟ್ಬಿಟ್ಟು ಗುರ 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 ಅಂತ ಸೌಂಡ್ ಬರ್ತಾ ಇದೆ ಅಲ್ವಾ. ಸೊ ಅದಕ್ಕೆ ನಾವು ಸಿಂಪಲ್ಲಾಗಿ ಮನೆಮದ್ದನ್ನು ಮಾಡ್ಕೋಬೋದು. ಸೊ ನೋಡ್ಕೊಂಡು ಬರೋಣ ಬನ್ನಿ ಯಾವ ಥರ ಮಾಡೋದು ಅಂತ. ಸೊ ಒಂದು ವಿಳ್ಯದೆಲೆ ತೊಗೊಂಡಿದ್ದೀನಿ, ಒಂದು 6-7 ತುಳಸಿ ಎಲೆ, ಅಜ್ವೈನದೆಲೆ, 2 ಲವಂಗ, 2 ಕರಿಮೆಣಸು, ಹಾಗೆ ಒಂದು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇದೆಲ್ಲನ ತೊಗೊಂಡು 1 ಟೇಬಲ್ ಸ್ಪೂನ್ ಜೇನುತುಪ್ಪ ತೊಗೊಂಡಿದ್ದೀನಿ. ಇದೆಲ್ಲನೂ ತೊಗೊಂಡು ಕುಟ್ಟೋ ಕಲ್ಲಿರುತ್ತಲ್ವ, ಅದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಕುಟ್ಟಿ. ಸೊ ಚೆನ್ನಾಗಿ ಕುಟ್ಬಿಟ್ಟು ಅದರ ಫುಲ್ಲು ರಸ ಎಲ್ಲ ಹೊರಗೆ ಬರ್ತಾ ಇರುತ್ತೆ ನೋಡಿ. ಸೊ ಅಷ್ಟು ರಸನ ತೊಗೊಂಡು ಚೆನ್ನಾಗಿ ಒಂದು ಸಣ್ಣ ಬೌಲಲ್ಲಿ ಹಿಂಡಬೇಕು. ಹಿಂಡಿಬಿಟ್ಟು 1 ಟೇಬಲ್ ಸ್ಪೂನ್ ಆಗೋಷ್ಟು ಜೇನುತುಪ್ಪನ ಆ್ಯಡ್ ಮಾಡಬೇಕು ನಾವೀಗ. ಸೊ ಚೆನ್ನಾಗಿ ಕಲಸಿ ಆಯಿತಾ. ಕಲಿಸ್ಬಿಟ್ಟು ಇವಾಗ 1 ವರ್ಷದ ಮೇಲ್ಪಟ್ಟು ಮಕ್ಕಳು ಇರುತ್ತಲ್ಲ, ಅವರಿಗೆಲ್ಲ 2 ಟೈಮ್ ಕೊಡ್ಬೋದು ಇದನ್ನು. ಸೊ 1 ವರ್ಷದ ಕೆಳಗಡೆ ಇರುತ್ತಲ್ಲ, ಅವರಿಗೆ ದಿನಕ್ಕೆ 1 ಟೈಮ್ ಕೊಟ್ಟರೆ ಸಾಕಾಗುತ್ತೆ. ಸೊ ದಿನ ಒಂದು 2-3 ದಿನ ಟ್ರೈ ಮಾಡಿ. ಸೊ ಎಲ್ಲ ಕಫ ಕಟ್ಟಿರುತ್ತಲ್ಲ ಅದೆಲ್ಲ ಮೋಷನ್ ಮೂಲಕ ಹೋಗಿಬಿಡುತ್ತೆ. ಸೊ ಟ್ರೈ ಮಾಡಿ ನೋಡಿ, ಸಿಂಪಲ್ಲಾಗಿದೆ. ಥ್ಯಾಂಕ್ ಯು.